ನಿಮ್ಮ ಸುಷ್ಮಿತಾ ಶೇಷಗಿರಿ. ಸೊ ಅಲ್ಲೂರೊಬ್ಬ ಆಚೆ ಇದ್ದಾರೆ, ಇನ್ನೇನು ಬರ್ತಾರೆ. ಸೊ ಇವತ್ತು ಏನ್ ಮಾಡ್ತಾ ಇದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ನನಗೆ ಮುದ್ದೆ ಅಂದ್ರೆ ತುಂಬಾ ಇಷ್ಟ. ಬೇಸಿಕಲಿ ನಮ್ಮ ಬೆಂಗಳೂರು, ಮಂಡ್ಯ, ಮೈಸೂರು ಈ ಜನಕ್ಕೆಲ್ಲ ಮುದ್ದೆ ಅಂದ್ರೆ ತುಂಬಾ ಇಷ್ಟ ಪಡ್ತೀವಿ. ಸೊ ಇಲ್ಲಿ ನಮ್ಮ ಮನೇಲಿ ಹೊಸಪೇಟೆಯವ್ರು ಇರೋದ್ರಿಂದ ಮುದ್ದೆ ಅವಾಗ ಕಟ್ಟು. ನಮ್ಮ ಮನೇಲಿ ಅವರು ಚಪಾತಿ ರೊಟ್ಟಿ ಜಾಸ್ತಿ ಇಷ್ಟಪಡ್ತಾರೆ, ಮುದ್ದೆ ಇಷ್ಟಪಡ್ತಾರೆ. ಬಟ್ ನನಗೆ ಮುದ್ದೆ ಅಂದ್ರೆ ಪಂಚಪ್ರಾಣ. ಸೊ ನನಗೆ ಬೇಕು ಅನ್ಸ್ದಾಗೆಲ್ಲ ನನ್ನ ನಾದಿನಿ ರಾಗನ್ ಕೇಳ್ತಿದೆ ಮಾಡ್ಕೊಡು ಅಂತೇಳಿ. ಬಟ್ ಇವ್ರು ಯಾರು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ತಿಂತಾರೆ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ಸೊ ಯೋಚನೆ ಮಾಡ್ತಿದೆ, ಇಲ್ಲ ನನಗೆ ತಿನ್ಬೇಕು ಅಂತ ಆಸೆ ಆದಾಗೆಲ್ಲ ಮಾಡ್ಕೊಡೋದು ಹೆಂಗೆ ಅಂದ್ರೆ ನನಗೂ ಅಷ್ಟೊಂದು ಚೆನ್ನಾಗಿ ಗಂಟು ಹೊಡಿಯೋಕ್ಕೆಲ್ಲ ಬರಲ್ಲ ನನಗೆ ಕೈಯಲ್ಲಿ ಮಾಡಿದಾಗ. ಸೊ ಯೋಚನೆ ಮಾಡ್ತಿದ್ದೆ, ಇಲ್ಲ ಏನಾದ್ರೂ ಮಾಡೋಣ ಅಂತ. ಫ್ರೆಂಡ್ ಒಬ್ರು ಹೇಳಿದ್ರು ಓವನ್ ಅಲ್ಲಿ ಮಾಡ್ಬೋದು ಅಂತೇಳಿ. ಸೊ ನಾನು ಈ ಸ್ವಲ್ಪ ಟ್ರೈ ಮಾಡೋಣ ಅಂತ ಮಾಡ್ತಿದ್ದೀನಿ. ನೋಡೋಣ ನನಗೆ ಓವನ್ ಅಲ್ಲಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ಓವನ್ ಬೌಲ್ ಇದು. ಸೊ ಓವನ್ ಅದನ್ನು ಪ್ಲಾಸ್ಟಿಕ್ ಬೌಲ್ನ ನೀವು ತಗೋಬೇಕು. ಸ್ಟಾರ್ಟಿಂಗ್ ಎಲ್ರಿಗೂ ಗೊತ್ತಿರೋಂಗೆ ನೀರನ್ನ, ಸೊ ಇದೊಂದು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ನಾನು ಏನು ಪ್ರಿಪ್ರೇಷನ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ನಾನೇ ಕೂಡ ಫಸ್ಟ್ ಟೈಮ್ ಮಾಡ್ತಿರೋದು. ಸೊ ನಿಮ್ಮ ಮುಂದೆನೆ ಫಸ್ಟ್ ಟೈಮ್ ಹೇಗಿರುತ್ತೆ ಅಂತೇಳಿ. ನಮ್ಮ ಮನೆ 4 ಜನ ಇರೋದ್ರಿಂದ 1 ಗ್ಲಾಸ್ ನೀರು ಸಾಲಲ್ಲ ಅನ್ಕೊಂತೀವಿ. ನೋಡಿ 1.5 ಗ್ಲಾಸ್ ನೀರು ಹಾಕ್ತಾ ಇದೀನಿ. ಹಸಿಟ್ಟು ಹಾಕ್ಬಿಟ್ಟು ಕುದಿಯಕ್ಕೆ ಬಿಡ್ತೀವಿ ಅಲ್ವಾ? ಸೊ ನಾನು ಇವಾಗ ಒಂದು ಸ್ಪೂನ್ ಹಸಿಟ್ಟು ಹಾಕ್ತಾ ಇದ್ದೀನಿ, ಸಾಕು. ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಮುದ್ದೆ ಮಾಡೋದು ಆ್ಯಕ್ಚುಲಿ ನೋಡಿದ ತಕ್ಷಣ ಓ ಮೈ ಗಾಡ್ ಇಷ್ಟೊಂದು ಈಸಿನಾ, ಇವೆಲ್ಲ ನಾನೇ ಮಾಡ್ಕೊಂಡು ತಿನ್ನೋಣ ಇರು ಅಂತೇಳಿ ಒಂದು ಮೈಂಡಿಗೆ ಬಂತು. ಯಾಕಂದರೆ ನಮ್ಮ ಹುಡುಗಿಗೆ ಮದುವೆ ಸೆಟ್ ಆಗೋ ಸ್ಟೇಜಲ್ಲಿದೆ. ಇನ್ನು ನನಗೆ ಯಾರು ಮಾಡ್ಕೊಡ್ತಾರೆ ಮುದ್ದೆ? ನಾನೇ ಮಾಡ್ಕೋಬೇಕಾದ್ರೆ ನಮ್ಮ ಅಮ್ಮನ ಮನೆಗೆ ಹೋಗಿ ತಿನ್ನಬೇಕು. ಅದಕ್ಕೆ ಇಲ್ಲ ಇರಿ ನೋಡ್ಕೊಂಡು ಕರ್ತೇ ಬಿಡೋಣ. ಇದು ಗಂಟೆಲ್ಲ ಹೊಡೆದಿದ್ದೀನಿ. ಸೊ ಇವಾಗ ಇದು ನಾವು ಮಿಕ್ಸ್ ಮಾಡಿರೋವಂಥ ನೀರನ್ನ ಓವನ್ ತೊಗೊಂಡು ಓವನ್ ಒಳಗಡೆ ಇಟ್ಟು ಓವನ್ ಆನ್ ಮಾಡಿ ನೋಡಿ 1 ನಿಮಿಷ ಪ್ಲಸ್ ಅದು ಸ್ಟಾರ್ಟ್ ಮಾಡಿದ್ಮೇಲೆ ಒಟ್ಟು 2 ನಿಮಿಷ ಪ್ಲಸ್ ಸಾಕು. ಸೊ 2 ನಿಮಿಷ ಇಟ್ಟಿದ್ದೀನಿ ಇವಾಗ. ಆ್ಯಕ್ಚುಲಿ 2 ನಿಮಿಷ ನನಗೆ ತೋರಿಸ್ಬೇಕಿತ್ತು, ನಾನು ಇಟ್ಟ ಮೇಲೆ ಪ್ಲಸ್ ಮಾಡಿದೆ. ಸೊ 2 ನಿಮಿಷ ಇದನ್ನ ಚೆನ್ನಾಗಿ ನೀರನ್ನ ಕುದಿಯಕ್ಕೆ ಬಿಡಬೇಕು. ಓಕೆನಾ? ಅದು ಕೊತ ಅಂತ ಕುದ್ಮೇಲೆ ಆಮೇಲೆ ಏನು ಕೊಡ್ತೀನಿ ಏನೋ ಅಂತೇಳಿ. ಸೊ ನನಗೆ ತುಂಬ ಖುಷಿ ಆಗ್ತಾ ಇದೆ, ನಾನೇ ಮುದ್ದೆ ಮಾಡ್ಕೊತಿದ್ದೀನಿ ಅಂತೇಳಿ. ಆ್ಯಂಡ್ ಯಾ, ಮತ್ತೆ ಏನು ಸಮಾಚಾರ? ನಿಮ್ಮನೇಲಿ ಏನು ಅಡುಗೆ? ಸೊ ಇವಾಗ ನನ್ನ ಮನೇಲಿ ನೈಟು. ಸೊ ಇಲ್ಲಿ ಬನ್ನಿ ಇದನ್ನು ತೋರಿಸ್ತೀನಿ. ಬೆಂಡೆಕಾಯಿ ಸಾರು ಮಾಡಿದ್ದೀನಿ. ಸೊ ಬೆಂಡೆಕಾಯಿ ಸಾರು ಮಾಡೋಕ್ಕೆ ಬರಲ್ಲ ಅನ್ನೋರಿಗೆ ಸಿಂಪಲ್ಲಾಗಿ ಬೆಂಡೆಕಾಯಿ ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನು ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ. ಸೊ ನಿಮಗೆ ಪ್ರೊಸೀಜರ್ ತೋರ್ಸೋಕ್ಕಾಗಲ್ಲ. ಸೊ ಒಂದು ಕುಕ್ಕರ್ ತೊಗೋಬೇಕು, ಒಂದಿಷ್ಟು ಬೇಳೆ ಹಾಕ್ಕೊಡ್ಬೇಕು, 2 ಟೊಮೊಟೊ ಹಾಕ್ಕೊಡ್ಬೇಕು, ಒಂದು 7-8 ಎಷ್ಟು ಬೆಳ್ಳುಳ್ಳಿ ಹಾಕ್ಕೊಡ್ಬೇಕು, ಒಂದಿಷ್ಟು ಅರಿಶಿನ, ಇನ್ನೂ ಬೇಕಾದ್ರೆ ಹಾಕ್ಬೋದು. ಸೊ ನಾನು ಮಾಡೋದನ್ನ ನಾನು ಹೇಳ್ತಾ ಇದ್ದೀನಿ. ಒಂದಿಷ್ಟು ಅರಿಶಿನ ಹಾಕು, ಇನ್ನೊಂದು 2 ಹನಿಯಷ್ಟು ಏನದು ಎಣ್ಣೆ ಹಾಕ್ಕೊಂಡು ಬೇಳೆನ ಕುದಿಯಕ್ಕೆ ಬಿಡಬೇಕು. ನಾನು ವಿಜಿಲ್ ಹೊಡಿಸ್ಬೇಕು, 3 ವಿಜಿಲ್ ಹೊಡಿಸ್ತೀನಿ ನಮ್ಮನೆ ಬೇಳೆಗೆ, ಆಯಿತಾ? ಆಮೇಲೆ ಅದನ್ನು ಮಸ್ಕೋಬೇಕು. ಆಮೇಲೆ ಬೆಂಡೆಕಾಯಿನ ಅದು ಅಂಟೋಗೋ ಥರ ಚೆನ್ನಾಗಿ ಬಾಣಲಿಲಿ ಅಲ್ಲಾಡಿಸ್ಕೋಬೇಕು. ಅಂಟೋದ ತಕ್ಷಣ ಅದನ್ನು ತೆಗ್ದ್ಬಿಟ್ಟು ಆಮೇಲೆ ಒಗ್ಗರಣೆ, ಎಣ್ಣೆ ಹಾಕು, ಸಾಸಿವೆ ಹಾಕು, ಜೀರಿಗೆ ಹಾಕು, ಆಮೇಲೆ ಈರುಳ್ಳಿ ಹಾಕು, ಕೊತ್ತಂಬರಿ ಹಾಕು, ಕೊತ್ತಂಬರಿ ಲಾಸ್ಟು, ಈರುಳ್ಳಿ ಹಾಕು, ಕರಿಬೇವು ಹಾಕು, ಆಮೇಲೆ ನೀನು ಏನಿದು ಬಾಡಿಸ್ಕೊಂಡಿರ್ತೀರಲ್ಲ ಬೆಂಡೆಕಾಯಿ ಅದನ್ನು ಹಾಕಿ, ಆಮೇಲೆ ಅದು ಏನು ನೀವು ಮಸ್ಕೊಂಡಿರ್ತೀರಲ್ಲ ಆ ಬೇಳೆನೆಲ್ಲ ಅದರೊಳಗಡೆ ಹಾಕ್ಬಿಟ್ಟು, ಆಮೇಲೆ ಏನು ಮಾಡ್ಬಿಟ್ಟು 2 ಸ್ಪೂನ್ ಸಾಂಬಾರು ಪುಡಿ, ಒಂದು ಸ್ಪೂನಷ್ಟು ಖಾರದ ಪುಡಿ, ಆಮೇಲೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಕುದಿಯಕ್ಕೆ ಬಿಟ್ಬಿಟ್ಟು ಎಲ್ಲ ಘಮ್ ಅಂತ ಸ್ಮೆಲ್ ಬಂದಮೇಲೆ ಕೊತ್ತಂಬರಿ ಹಾಕಿದ್ರೆ ಮುದ್ದಾಯಿತು ಬೆಂಡೆಕಾಯಿ ಸಾರು. ಎಷ್ಟು ಈಸಿ ನೋಡಿ ಬೆಂಡೆಕಾಯಿ ಸಾರು ಮಾಡೋದು. ಎಸ್, ಈಗ ಇದನ್ನ 2 ನಿಮಿಷ ನಾನು ಇದು ಮಾಡಕ್ಕೆ ಬಿಟ್ಟಿದ್ದೆ. ಇವಾಗ ರಾಗಿ ಹಸಿಟ್ಟನ್ನ ಹಾಕ್ಕೊಳ್ಬೇಕು. ಆ್ಯಂಡ್ ರಾಗಿ ಹಸಿಟ್ಟು ತುಂಬ ಹಳೇದಾಗಿದೆ, ದಯವಿಟ್ಟು ಜರಡೆ ಹಿಡಿದ್ಬಿಟ್ಟು ಯೂಸ್ ಮಾಡಿ. ಓಕೆನಾ? ನಮ್ಮ ಮನೇಲಿ ಜರಡೆ ಹಿಡಿದು ಇಟ್ಟಿದ್ದೀವಿ. ಸೊ 1.5 ಗ್ಲಾಸ್ ನೀರಿಗೆ 1.5 ಗ್ಲಾಸ್ ಅಷ್ಟು ಹಸಿಟ್ಟು ನಾನು ಹಾಕ್ಕೊತಾ ಇದ್ದೀನಿ, ಸಾಕು. ನಮ್ಮ ಮನೇಲಿ ಮುದ್ದೆ ತಿನ್ನೋದು ದಪ್ಪ ಕಟ್ಟಿದ್ರೆ ತಿನ್ನಲ್ಲ. ಬೆಸ್ಟ್ ಅಲ್ವಾ ಈ ಥರ ಓವನ್ನು? ನಿಜವಾಗ್ಲೂ ಈ ಓವನ್ ತಂದಾಗಿಂದ ನಾವು ಬರೀ ನೀರು ಒಂದೇ ಕಾಯಿಸ್ಕೊಂಡಿರೋದು. ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಒಂದೇ ಒಂದ್ಸಲ ನನ್ನ ತಂಗಿ ಏನು ಮಾಡಿದ್ದೆ ಅಂದರೆ
ಗ್ರಿಲ್ ಚಿಕನ್ ಮಾಡಿದ್ದು. ಅಂದರೆ ಗ್ರಿಲ್ ಚಿಕನ್ನು ಈಸಿನೇ ಮಾಡ್ಬೋದು ಓವನಲ್ಲಿ. ಬಟ್ ಏನು ಗೊತ್ತಾ, ಒಂದು ಸೈಡು ಎಣ್ಣೆ ಎಲ್ಲ ಹಾಕ್ಬಿಟ್ಟು ಅಲ್ಲೊಂದ್ಸಲ ಬೇಯಿಸ್ಬೇಕು, ಆಮೇಲೆ ತಿರುಗಿಸ್ಬಿಟ್ಟು ಇನ್ನೊಂದ್ಸಲ ಬೇಯಿಸ್ಬೇಕು. ಅದನ್ನ ಹೆಂಚ್ ಮೇಲೆ ಮಾಡ್ಬೋದಲ್ಲ, ಸುಮ್ಮನೆ ಯಾವ ಓವನ್ದಲ್ಲಿ ಇದು ಮಾಡೋದು ಅಂತ ನಾವು ಯೋಚನೆ ಮಾಡ್ಬಿಡ್ತೀವಿ. ಬಟ್ ಚೆನ್ನಾಗಿತ್ತು ಗ್ರಿಲ್ ಚಿಕನ್, ನಾವು ಓವನಲ್ಲಿ ಟ್ರೈ ಮಾಡಿದ್ದು. ಸೊ ಮುದ್ದೆ ಹಾಕೊಂಡ್ರೆ ಆ್ಯಂಡ್ ಎಣ್ಣೆ ಇಲ್ಲಾಂದರೆ ತುಪ್ಪನೂ ಹಾಕೊಬೋದು. ಒಳ್ಳೆ ಕಾಂಬಿನೇಷನ್, ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ. ಸೊ ಇದು ನಮ್ಮ ಹಳ್ಳಿ ತುಪ್ಪ, ಮಾಗಡಿ ಹತ್ರ ಇರೋ ಬೈರ್ನಹಳ್ಳಿ ಅಂತೇಳಿ ಅಲ್ಲಿ ನಮ್ಮ ದೊಡ್ಡಮ್ಮ ಇದ್ದಾರೆ. ಸೊ ನಾನು ಆ ತುಪ್ಪ ನಾನು ತುಂಬ ಇಷ್ಟಪಟ್ಟು ತಿನ್ನೋವಂಥ ತುಪ್ಪ ಇದು. ನನ್ನ ಮಗಳು ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಅವಳಿಗೆ ರಾಗಿ ಸರಿಗೆಲ್ಲ ಇದೇ ತುಪ್ಪ ಯೂಸ್ ಮಾಡೋದು. ಸೊ ಎಸ್, ಇವಾಗ ತುಪ್ಪ ಉಪ್ಪು ಎರಡೂ ಹಾಕ್ಕೊಂಡಿದ್ದೀನಿ. ಆ್ಯಂಡ್ 1 ಗಂಟೆ ಇಲ್ದಂಗೆ ನೋಡಿ, ಒಂದು ಕೂಡ ಗಂಟಿಲ್ಲ. ಸೊ 1 ಗಂಟೆ ಇಲ್ದಂಗೆ ಕಲಿಸ್ಕೊಂಡಿದ್ದೀನಿ. ಇವಾಗ ಓವನಲ್ಲಿ ಇಟ್ಬಿಟ್ಟು ಅದೇ 2 ನಿಮಿಷ ಬೇಗ ಬಿಡಬೇಕು. ಆ್ಯಕ್ಚುಲಿ ನೀರು ಸ್ವಲ್ಪ ಜಾಸ್ತಿನೇ ಆಯಿತು ಅನ್ಸುತ್ತೆ. ಇನ್ ಕೇಸ್ ಆಗಿಲ್ಲ ಅಂದರೆ ಇನ್ನೊಂದ್ಸಲ ಬೇಯಿಸ್ತೀನಿ, ನೋಡೋಣ. ನನಗೂ ಗೊತ್ತಿಲ್ಲ ಹೆಂಗಾಗುತ್ತೋ ಏನೋ. ಸೊ ಈಗ ಇಟ್ಟಿದ್ದೀನಿ. ಸ್ಟಾರ್ಟ್ ಕೊಟ್ಟು ಯಾವಾಗ ಹೆಂಗಿದು ಓಕೆ, ಒಂದು 2 ನಿಮಿಷ 2 ಸೆಕೆಂಡು ಬೇಯಿಸೋಣ. ಸೊ ಅದು ಚೆನ್ನಾಗಿ ಕುದ್ದು ಅದು ರೌಂಡ್ ಆಗುತ್ತೆ. ಅಲ್ಲಿ ಮುದ್ದೆ ಕಟ್ತೀನಿ. ಮುದ್ದೆನೇ ನಿಜವಾಗ್ಲೂ ಎಷ್ಟು ಇಷ್ಟ ಗೊತ್ತಾ. ನನ್ನ ಕಾಲೇಜ್ ಡೇಸಲ್ಲಿ ಇದ್ದಾಗ ನಮ್ಮಮ್ಮ ಏನಾದ್ರು ಒಳ್ಳೆ ಸಾಂಬಾರು ಮಾಡಿದಾಗ ಮುದ್ದೆ ಮಾಡಿಲ್ಲ ಅಂದರೆ ನನ್ನ ಕಣ್ಣಲ್ಲಿ ಗಳಗಳಗಳ ಅಂತ ಕಡೆ ಬಂದ್ಬಿಡ್ತಿತ್ತು. ಅಷ್ಟು ಹೇಳ್ತಿದ್ದೆ, ಮುದ್ದೆ ಯಾಕೆ ಮಾಡಿಲ್ಲ ನೀವು ಅಂತೇಳಿ. ಅಂದರೆ ಏನೋ ಚಿಕ್ಕ ವಯಸ್ಸಿಂದ ಮುದ್ದೆ ಅಂದರೆ ಸಖತ್ ಇಷ್ಟ ನನಗೆ. ಇನ್ನೇನು ಅಷ್ಟೇ, ನಮ್ಮಮ್ಮ ಮನೆಗೆ ಹೋಗಿದ್ದೆ, ಮಟನ್ ಸಾಂಬಾರು ಮಾಡಿದ್ರು. ಸೊ 2 ಸಲ ಮುದ್ದೆ ಹಾಕ್ಸ್ಕೊಂತಿದ್ದೆ. ಏನು ಮುದ್ದೆ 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 ಅಂತೇಳಿ ಅಂತ ಅನ್ಕೊತೀರಾ, ನಿಜವಾಗ್ಲೂ ಮುದ್ದೆ ಅಂದರೆ ಇಷ್ಟ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಟ್ರೈ ಮಾಡ್ತಿರೋದು ಓವನ್ಲಿ ಮುದ್ದೆ. ಏನಾನ ಸಕ್ಸಸ್ ಆಗ್ಬಿಟ್ರೆ ಇನ್ನು ಏನು ಸಾಂಬಾರು ಮಾಡಿದ್ರೆ ಮುದ್ದೆ ಟಕ್ ಅಂತ ಮಾಡ್ಕೊಂಡು ತಿನ್ಬಿಡೋದೆ. ಇನ್ನೇನು ಸಮಾಚಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ಯೂಟ್ಯೂಬ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಅಲ್ಲೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಅಟ್ಲೀಸ್ಟ್ ನೀವು ನಮಗೆ ನಮ್ಮ ವೀಡಿಯೋಸ್ನ ಇಷ್ಟಪಟ್ಟು ನೆಕ್ಸ್ಟ್ ಇದನ್ನು ಮಾಡಿ ಅದನ್ನು ಮಾಡಿ ಅಂದಾಗ ಸೊ ನಾವು ಕೂಡ ಟ್ರೈ ಮಾಡ್ತೀವಿ ಅಲ್ವಾ. ಸೊ ಸಬ್ಸ್ಕ್ರೈಬ್ ಇದೆ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ನಾವು ಏನಾದರೂ ಒಂದು ಹೊಸ ವೀಡಿಯೋ ಹಾಕ್ತಾರೆ ನಿಮಗೆ ಏನು ಹಾಕಿದ್ದಾರೆ ಅಂತ ಗೊತ್ತಾಗೋದಿಲ್ಲ, ಯಾವಾಗಲೂ ನಿಮ್ಮೊಂದು ಚೆಕ್ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅಲ್ಲೇ ಬೆಲ್ ಐಕಾನ್, ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಥರ ಒಂದು ಸಿಂಬಲ್ ಇರುತ್ತಲ್ಲ, ಅದನ್ನು ಕೂಡ ಪ್ರೆಸ್ ಮಾಡಿ. ಅದನ್ನು ಪ್ರೆಸ್ ಮಾಡಿದಾಗ ನಮ್ದು ಏನೇ ಒಂದು ವಿಡಿಯೋ ಹಾಕಿದಾಗ ನಿಮಗೆ ನಿಮ್ಮ ಮೊಬೈಲಲ್ಲಿ ನೋಟಿಫಿಕೇಶನ್ ಬರುತ್ತೆ. ಓಕೆ, ಅಲ್ಲೂರಗೂ ಅವರ ಪೇಜಿಂದ ಇವಾಗ ಏನೋ ಹಾಕಿದ್ದಾರೆ, ಯೂಟ್ಯೂಬಲ್ಲಿ ಹೊಸ ವಿಡಿಯೋ ಹಾಕಿದ್ದಾರೆ ನೋಡಿ ಅಂತ. ವಾವ್ ಫ್ರೆಂಡ್ಸ್, ನಮ್ಮ ಮುದ್ದೆ ಸೂಪರಾಗಿ ರೆಡಿ ಆಗಿಬಿಟ್ಟಿದೆ. ವಾವ್, ರಿಯಲಿ ವರ್ತ್, ತುಂಬಾ ವರ್ತು. ಸೊ ಮುದ್ದೆ ಕಟ್ಟೋಣ. ತುಂಬ ಚೆನ್ನಾಗಾಗಿದೆ ಆ್ಯಂಡ್ ಚೆನ್ನಾಗಿ ಕೂಡ ಬೆಂದಿದೆ. ಸೊ ನೋಡ್ತಿದ್ದೀರಲ್ಲ, ಚೆನ್ನಾಗಿ ಬೆಂದಿದೆ. ನೋಡ್ತಾ ಇದ್ದೀರಲ್ಲ ನೋಡಿ, ಮುದ್ದೆ ಇಟ್ಟು ಒಂದನ ಗಂಟಿದ್ಯಾ, ಒಂದಾದರೂ ಗಂಟಿದ್ಯಾ ನೋಡಿ ಹೆಂಗೆ ಆಗಿದೆ ಮುದ್ದೆ. ಓವನಲ್ಲಿ ಸಕ್ಕತ್ತಾಗಿದೆ ಅಲ್ಲ, ಒಂದು ಕೂಡ ಗಂಟಿಲ್ಲ, ಸಕ್ಕತ್ತಾಗಿದೆ. ನಿಮಗೆ ಇನ್ ಕೇಸ್ ಇನ್ನೊಂಚೂರು ಬೇಯಬೇಕು ಒಂಥರ ಮುದ್ದೆ ಥರ ಅಂದರೆ ಇನ್ನೊಂಚೂರು ಫೀಲ್ ಆಗ್ತಿಲ್ಲ ಅಂತಂದರೆ ಒಂಚೂರು ನೀರನ್ನ ಹಿಂಗೆ ಚುಮುಕ್ಸ್ಬಿಟ್ಟು ಇನ್ನೊಂದು 2 ನಿಮಿಷ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ನನಗೆ ಯಾಕೋ ಒಂದು ಸ್ವಲ್ಪ ಮರಳು ಥರ ಫೀಲ್ ಆಗ್ತಾಯಿದೆ. ಸೊ ಒಂದ್ಸಲ ಕ್ಲೀನಾಗಿ ಮಿಕ್ಸ್ ಕೊಟ್ಬಿಟ್ಟು ಇನ್ನೊಂದ್ಸಲ ಬೇಯಕ್ಕಿರ್ತೀನಿ. ಮುದ್ದೆ ಮಾಡೋದು ಇಷ್ಟ ಇದೆ. ನಮ್ಮ ಅಮ್ಮನಿಗೆ ಹೇಳ್ಕೊಡ್ಬೇಕು ಓವನಲ್ಲಿ ಮಾಡಮ್ಮ ಇನ್ಮೇಲೆ ಅಂತೇಳಿ. ನಮ್ಮ ಮನೇಲೂ ಸ್ವಲ್ಪ ಮುದ್ದೆ ಪ್ರಿಯರಿದ್ದಾರೆ. ನಮ್ಮ ಅಪ್ಪನಿಗೆ ತುಂಬ ಇಷ್ಟಪಡ್ತಾರೆ, ನಮ್ಮ ಅಮ್ಮನೂ ಇಷ್ಟಪಡ್ತಾರೆ. ಅಟ್ಲೀಸ್ಟ್ ಹಿಂಗೆ ಹೇಳ್ಕೊಟ್ಬಿಟ್ರೆ ನಮ್ಮ ಅಮ್ಮನೂ ಇನ್ಮೇಲೆ ಟ್ರೈ ಮಾಡ್ಬೋದು. ಸ್ವಲ್ಪ ಆಗಿನ ಕಾಲದಲ್ಲೆಲ್ಲ ಇದು ಕೋಲಲ್ಲೇ ಮಾಡಿ ಅಭ್ಯಾಸ ಆಗ್ಬಿಟ್ಟು ಇದಿಲ್ಲೇ ಇದ್ದೀನಿ. ಸೊ ಒಂಚೂರು ನೀರು ಚುಮ್ಸ್ತೀನಿ, ಒಂಚೂರು ಬೇಯಲಿ ಅಂತ. ಓಕೆನಾ, ಸಾಕು ಅನಿಸುತ್ತೆ. ತುಂಬ ಅಷ್ಟು ಹಂಗೆ ಇಲ್ಲ. ನಮ್ಮಮ್ಮ ಒಂಚೂರು ನೀರು ಹಾಕ್ತಾರೆ, ನೋಡೋಣ, ನನಗೂ ಗೊತ್ತಿಲ್ಲ ಆಗುತ್ತಂತಲೇ. ಈಗಿಂದ ಇನ್ನೊಂದ್ಸಲ 2 ನಿಮಿಷ ಬೇಯಿಸೋಣ. ಮುದ್ದೆ ಮಾಡಿದೆ. ಸೊ ಹ್ಯಾಪಿ. ಸೊ ಇಲ್ಲಿ ನಮ್ಮ ಸಾಂಬಾರು ಕೂಡ ರೆಡಿಯಾಗಿದೆ. ಸಾಕು, ಬೆಂದಿದೆ ಚೆನ್ನಾಗಿ. ಟೇಸ್ಟ್ ಮುದ್ದೆಕಾಯಿ ಸಾರಿಗೆ ಮುದ್ದೆ ಅಂದರೆ ಏನು ಗೊತ್ತಾ, ಸಾಂಬಾರುಗಳಿಗೆ ಮುದ್ದೆಗಳು ಸಕ್ಕತ್ತಾಗಿರ್ತವೆ. ಸೂಪರಾಗಿದೆ, ಸಾಕು.
ಈಗ ನಾವು ಕೊತ್ತಂಬರಿ ಸೊಪ್ಪನ್ನ ತೊಳ್ಕೊಂಡು ಇಟ್ಕೊಂಡಿದ್ದೆ ಆವಾಗಲೇ, ಇದೇನು ತೊಳೆದೇ ಇಲ್ಲ ಅಂದ್ಕೊಳ್ಳಿ. ಸೀಸರಲ್ಲಿ ಕಟ್ ಮಾಡಿಬಿಡ್ತೀವಿ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ನೀವು ಚಾಕು ತೊಗೊಂಡು ಮತ್ತೆ ಕಟ್ ಮಾಡೋ ಬದಲು ಸೀಸರಲ್ಲಿ ಕಟ್ ಮಾಡಿ ಹಾಕ್ಬಿಟ್ರೆ ಚಿಕ್ಕ ಚಿಕ್ಕದಾಗೂ ಕಟ್ ಆಗಿರುತ್ತೆ. ಆ್ಯಂಡ್ ಬಾಯಿಗೆ ಕೊತ್ತಂಬರಿ ಸೊಪ್ಪು ಸಿಕ್ಕುತ್ತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಓಕೆ, ನಮ್ಮ ಮುದ್ದೆ ರೆಡಿ. ಸರಿ, ಎಸ್, ಮುದ್ದೆ ಆಗಿದೆ. ತುಂಬ ಚೆನ್ನಾಗಿದೆ ನೋಡಿ, ಸಕ್ಕತ್ತಾಗಿದೆ ಗೈಸ್. ಪ್ಲೀಸ್ ಟ್ರೈ ಮಾಡಿ. ನೀವು ಆಮೇಲೆ ನನಗೆ ಥ್ಯಾಂಕ್ಸ್ ಹೇಳ್ತೀರ, ವಾವ್ ತುಂಬ ಚೆನ್ನಾಗಿ ಹೇಳ್ಕೊಟ್ರಿ ಅಂತೇಳಿ. ನಾನೇನು ದೊಡ್ಡ ಶೆಫ್ ಥರ ಬಿಲ್ಡಪ್ ಕೊಡ್ತಾ ಇದ್ದೀನಿ. ನನಗೂ ಅಡುಗೆ ಅಷ್ಟೊಂದು ಚೆನ್ನಾಗಿ ಮಾಡೋಕ್ಕೆ ಬರೋಲ್ಲ. ಈಗಲೂ ಕೂಡ ಅವಾಗವಾಗ ಯೂಟ್ಯೂಬ್ ಅದು ಇದು ನೋಡಿನೇ ಮಾಡೋದು. ನನ್ನ ಮದುವೆ ಆದಾಗ ನನಗೆ ಬರ್ತಿದ್ದಿದ್ದೆ ಟೊಮೊಟೊ ಗೊಜ್ಜು, ಅನ್ನ, ಮ್ಯಾಗಿ, ಚಪಾತಿ ಅಂತ ಈಗಲೂ ಮಾಡೋಕ್ಕೆ ಬರೋಲ್ಲ. ಸೊ ಇಷ್ಟೇ ಬರ್ತಾ ಇದ್ದು. ಈಗ ಒಂದೊಂದೇ ಕಲ್ತ್ಕೊತಾ ಇದ್ದೀನಿ. ನಾಟ್ ಬೇಡ, ವಾವ್ ಸಕ್ಕತ್ತಾಗಿದೆ. ಈಗ ಆವಾಗಲೇ ಸ್ವಲ್ಪ ಮರಳು ಥರ ಇತ್ತಲ್ಲ, ಈಗೇನು ಹಂಗಿಲ್ಲ. ಅವರೆಲ್ಲ ಮುದ್ದೆ ತಿಂದರೆ ನಿದ್ದೆ ಏನೋ ಹೇಳ್ತಾರೆ, ಅದೆಲ್ಲ ಸುಳ್ಳು. ಮುದ್ದೆನ ಅಟ್ಲೀಸ್ಟ್ ವಾರಕ್ಕೊಂದು 3 ಸಲ ತಿನ್ನಬೇಕು. ಒಳ್ಳೇದು ಆರೋಗ್ಯಕ್ಕೆ, ತುಂಬಾ ಒಳ್ಳೆಯದು ಗೊತ್ತಾ. ಈ ಶುಗರ್ ಪೇಷಂಟ್ಸ್ ಎಲ್ಲ ಮುದ್ದೆನೇ ಜಾಸ್ತಿ ತಿನ್ನೋದು. ನನಗೇನು ಶುಗರ್ ಇಲ್ಲ. ಸುಟ್ಟ ಏನು ಒಂದು ಗಂಟು ಇಲ್ಲ, ಏನೂ ಇಲ್ಲ. ಸಕ್ಕತ್ತಾಗಿದೆ, ತುಂಬಾ ಖುಷಿ ಆಗ್ತಿದೆ ನನಗೆ. ಓ ಮೈ ಗಾಡ್. ಯಾ ನೋಡಿ ನನ್ನ ಮುದ್ದೆ ಹಿಂಗಿದೆ. ಸೂಪರ್ ಅಲ್ಲ? ನನಗೆ ಏನೋ ಒಂಚೂರು ಕ್ಲೀನಾಗಿ ಕಟ್ಟಿಲ್ಲ ಅನ್ಸುತ್ತೆ. ಸುಟ್ಟ. ಹೆಂಗಿದೆ ನಮ್ಮ ಮುದ್ದೆ? ಸೊ ಆಮೇಲೆ ತಿಂದ್ಬಿಟ್ಟು ಇನ್ನೂ ಹೆಂಗಿದೆ ಅಂತ ಹೇಳ್ತೀನಿ. ಈಗ ಮುದ್ದೆ ಕಟ್ಟಿದ್ದೀನಿ, ಬಿಸಿಯಾಗಿ ತಿನ್ಬೇಕಲ್ವ, ಸೊ ಅದಕ್ಕೆ ನಾನು ಹಾಟ್ ಬಾಕ್ಸ್ ಹಾಕ್ಬಿಡ್ತೀನಿ. ಆಮೇಲೆ 4 ಮುದ್ದೆ ಕಟ್ತೀನಿ. ಅದರಲ್ಲಿ ಮಲ್ಲೂರವರು ಮೂಡಿಯವರು ಒಂದೊಂದ್ಸಲ ತಿಂತೀನಿ ಅಂತಾನೆ, ಒಂದೊಂದ್ಸಲ ಬೇಡ ಅಂತಾನೆ. ನೋಡೋಣ ಏನು ಮಾಡ್ತಾನೋ ಗೊತ್ತಿಲ್ಲ. ಸೊ ನನಗೊಂದು ದೊಡ್ಡ ಮುದ್ದೆ ಕಟ್ಕೋತೀನಿ, ಅವರಿಬ್ಬರು ಒಂದೊಂದು ಚಿಕ್ಕ ಮುದ್ದೆ. ನಮ್ಮ ಅಜ್ಜಿ ತಾತಂಗೆ ಮುದ್ದೆ ಅಂದರೆ ಅವ್ರಿಗೂ ಸಖತ್ ಇಷ್ಟ. ಒಂದ್ಸಲ ಅವ್ರು ನಮ್ಮ ಮನೆಗೆ ಬಂದಿದ್ರಾ, ಮುದ್ದೆ ಮಾಡ್ಕೊಟ್ಟಿದ್ದೆ. ಫುಲ್ಲು ಗಂಟು. ಪಾಪ ಅವ್ರಿಗೆ ಹೇಳಂಗಿಲ್ಲ ಬಿಡಂಗಿಲ್ಲ. ಪಾಪ ವಯಸ್ಸಾದವ್ರಿಗೆ ಗಂಟಾಗಿರೋ ಮುದ್ದೆ ತಿನ್ನಿಸ್ಬಿಟ್ಟು ಕಳಿಸಿದ್ದೆ. 3 ಮುದ್ದೆ ಕಟ್ಟಿದೆ. ಓಕೆನಾ? ಸೊ ಯಾರೆಲ್ಲ ಮುದ್ದೆ ಮಾಡೋಕ್ಕೆ ಕಷ್ಟಪಡ್ತೀರಾ ಕೋಲಲ್ಲಿ, ಇದೆಲ್ಲ ನೋಡಿ ಒಂದು 4 ನಿಮಿಷದ ಕೆಲಸ. ಮುದ್ದೆ ಮಾಡೋದು ಪಟ್ ಅಂತ ಎತ್ತಿಕ್ಬಿಡ್ಬೋದು. ಆ ಕೋಲಲ್ಲಿ ಆ ಗ್ಯಾಸ್ ಮೇಲೆಲ್ಲ ಚಲ್ಕೊಂಡು ಗಲೀಜು ಮಾಡಿಕೊಂಡು ಅದು ಮಾಡ್ಕೊಂಡು ತಿನ್ನೋ ನಿಜವಾಗ್ಲೂ ಬೇಜಾರು. ಅದಕ್ಕರ್ಧ ಯಾವಳು ಮುದ್ದೆ ಮಾಡ್ಕೊಂಡು ತಿಂತಾರೆ ಅನಿಸ್ಬಿಡ್ತಾರೆ. ಅದು ಒಂದು ಹಿಂಗೆ ಓವನಲ್ಲಿ ಜಿಗ್ಚಾಕ್ ಅಂತ ಮಾಡೋದು ಮುಗಿಸ್ಬಿಡ್ಬೋದು. ಸರಿ, ತುಂಬ ಚೆನ್ನಾಗಿದೆ ಮುದ್ದೆ, ತುಂಬ ಚೆನ್ನಾಗಿ ಕಟ್ಟಿದ್ದೀನಿ. ಸೊ ನೋಡಿದ್ರಲ್ಲ ಓವನಲ್ಲಿ ಎಷ್ಟು ಈಸಿಯಾಗಿ ಮುದ್ದೆ ಮಾಡ್ಬೋದು ಅಂತೇಳಿ. ಆ್ಯಂಡ್ ನಿಜವಾಗ್ಲೂ ನೋಡಿ, ಒಂದು ಚಿಕ್ಕ ಗಂಟು ಕೂಡ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ತುಂಬ ಚೆನ್ನಾಗಿದೆ. ಎಲ್ಲರೂ ಟ್ರೈ ಮಾಡಿ, ಆಮೇಲೆ ನನಗೆ ಥ್ಯಾಂಕ್ ಯು ಹೇಳಿ. ಓಕೆನಾ? ಆ್ಯಂಡ್ ನಿಮಗೆ ಇನ್ನೊಂದು ಟಾಸ್ಕ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ. ಸೊ ದಟ್ ಇನ್ನೂ ಏನೇನೋ ಹೊಸದನ್ನ ನಾವು ಟ್ರೈ ಮಾಡ್ತೀವಿ, ನಿಮಗೂ ತೋರಿಸ್ಕೊಡ್ತೀವಿ. ಅಂದರೆ ನಮ್ಮದು ವ್ಲಾಗ್ಗಳು ತುಂಬ ಕೇಳ್ತಾ ಇರ್ತೀರ, ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಅಂತೇಳಿ. ಸೊ ನನಗೆ ಅಂತ ನಂದು ಅಂತ ನಾನೇನು ಸಪ್ರೇಟಾಗಿ ಮಾಡ್ಕೊಂಡಿಲ್ಲ. ಅದು ಅವ್ರದ್ದು ಯೂಟ್ಯೂಬ್ ಚಾನಲ್ ಆಲ್ರೆಡಿ ಇರೋದ್ರಿಂದ ಸೊ ಅವ್ರದಲ್ಲೇ ನಾನು ಹಾಕ್ತಾ ಇದ್ದೀನಿ. ಓಕೆನಾ? ಈಗ ಊಟ ಹಾಕೊಡ್ತೀನಿ ಎಲ್ರಿಗೂ. ಸೊ ಅವ್ರ ಮುಂದೆ ತಿನ್ಬೇಕಾರೆ ಅಕ್ಕ ಇಷ್ಟು ಚೆನ್ನಾಗಿ ಮಾಡ್ತೀವಿ ಅಂದ್ಬಿಟ್ರೆ ನೀವು ಖುಷಿ ಆಗ್ತೀನಿ. ಸೊ ನೋಡೋಣ. ಓಕೆನಾ? ಸರಿ, ನೋಡೋಣ, ವೆಯ್ಟ್ ಮಾಡಿ. ಬಾಯ್. ಅಲ್ಲಿ ಗಂಟೆ ಬಾಯ್. ಸೊ ನಾನು ಮಾಡಿರೋ ಮುದ್ದೆ ತಿಂತಾ ಇದ್ದಾರೆ. ಹೆಂಗಿದೆ ರಾಧಾ? ಸಖತ್ತಾಗಿದೆಯಾ? ಓಕೆ, ಸೊ ಐ ಆಮ್ ಸೋ ಎಕ್ಸೈಟೆಡ್. ಯಾಕಂದರೆ ಇವರು ಸ್ವಲ್ಪ ಟೇಸ್ಟ್ ಅಡುಗೆ ಮಾಡಲಿಲ್ಲ ಅಂದರೂ ಟೇಸ್ಟ್ನ ಚೆನ್ನಾಗಿ ಕಂಡುಹಿಡಿತಾರೆ. ಸೊ ಇವಾಗ ಹೇಗಿದೆ ಅಂತ ಹೇಳ್ತಾರೆ. ವೀಟ್ ಮಾಡ್ತಾ ಇದ್ದೀನಿ. ಇದು ಚಾಕಿ ಅಲ್ಲ, ಚೆನ್ನಾಗಿದೆಯಾ? ಥ್ಯಾಂಕ್ ಯು. ಸೊ ಎಲ್ಲರೂ ಪಾಸಿಟಿವ್ ರಿವ್ಯೂ ಕೊಟ್ಟರು ಮುದ್ದೆ ಚೆನ್ನಾಗಿದೆ ಅಂತ ಹೇಳಿ. ಸೊ ಯಾರೆಲ್ಲ ಮುದ್ದೆ ಮಾಡೋಕ್ಕೆ ತುಂಬ ಕಷ್ಟಪಡ್ತೀರಾ ಅವ್ರು ಈ ಥರ ಓವನಲ್ಲಿ ಟ್ರೈ ಮಾಡಿ. ಬರೀ 4 ನಿಮಿಷಕ್ಕೆ ನಿಮಗೆ ಮುದ್ದೆ ರೆಡಿ ಆಗಿಬಿಡುತ್ತೆ. ಸಖತ್ತಾಗಿದೆ. ಒಂದು ಸಣ್ಣ ಗಂಟು ಕೂಡ ಇಲ್ಲ. ತುಂಬಾ ಚೆನ್ನಾಗಿದೆ. ನಮ್ಮ ಕುಕ್ಕಿಗೂ ಇಷ್ಟ ಆಗೋಯ್ತು ಅಲ್ಲ ಮಗ್ನೆ? ಓವನ್ ಮಾಡಿರೋ ಮುದ್ದೆ ಇದು. ಟೇಸ್ಟ್ ಮಾಡು. ಫಸ್ಟ್ ಟೈಮ್ ಓವನಲ್ಲಿ ಮಾಡಿದ್ದೀನಿ, ಹೆಂಗಿದೆ ಅಂತ.
ಅದು ಕಚ್ಚಬಾರ್ದು, ಮುದ್ದೆ ನುಂಗ್ಬೇಕು. ನಮ್ಮ ಊರಾಗ ಮುದ್ದೆ ಮಾಡಲ್ಲ ನಾವು, ಬರೀ ರೊಟ್ಟಿ ತಿಂತೀವಿ ನಾವು. ರೊಟ್ಟಿ ತಿನ್ನೋರು ಏನಿತ್ತಾ, ಮುದ್ದೆನೂ ಇಷ್ಟನೇ, ಬಟ್ ರೊಟ್ಟಿ ಅಂದ್ರೆ ಸರಿ. ಮುದ್ದೆ ಹೆಂಗಾಗಿದೆ? ಇನ್ನೂ ಸರಿ ತಿನ್ಸ, ಕನ್ಫ್ಯೂಸ್ ಆಗ್ಬಿಟ್ಟೆ, ನುಂಗ್ಬೇಕಲ್ಲ. ಅಲ್ಲ ಮುದ್ದೆ ಹೆಂಗಾಗಿದೆ ಅಂತ ಟೇಸ್ಟ್ ಮಾಡೋದು. ಅಲ್ಲ ಮುದ್ದೆ 1 ಗಂಟೆ ಆಗಿಲ್ಲ, ಓವನ್ ಅಲ್ಲಿ ಮಾಡಿದ್ರು ಫಸ್ಟ್ ಟೈಮು, ಚೆನ್ನಾಗಿಲ್ಲ. ಅಲ್ಲ ಹಂಗಾದ್ರೆ ಓಕೆ. ಇವಾಗ ಯೂಶಲಿ ಏನಂದ್ರೆ ಮುದ್ದೆನ ಟೇಸ್ಟ್ ಮಾಡೋ ಅಂದ್ರೆ ನಾನು ಕಚ್ಚಿ ತಿಂದಲ್ಲ ಟೇಸ್ಟ್ ಮಾಡ್ಬೇಕಾಗಿರೋದು, ಕರೆಕ್ಟ್ ಅಲ್ವಾ? ಮುದ್ದೆನ ಟೇಸ್ಟ್ ಮಾಡ್ಬೇಕು. ಬಟ್ ಚೆನ್ನಾಗಿದೆ. ಓವನಲ್ಲಿ ಹೆಂಗ್ ಮಾಡೋದು? ಸೊ ಓವನಲ್ಲಿ ಹೆಂಗ್ ಮಾಡೋದು ಅಂತ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಸೊ ಯಾವ ರೀತಿ ಮಾಡೋದು ಅಂತೇಳಿ ಆಕ್ಚುಲಿ ಇವನೇ ಬಂದ ತಕ್ಷಣ ಓವನಲ್ಲಿ ಮಾಡ್ದೆ ಹೆಂಗೆ ಅಂತ ಅಂದ. ಸೊ ಈ ತರ ಆಶ್ಚರ್ಯ ನಿಮ್ಗೂ ಆಗಿದ್ರೆ ನಾನು ಹೇಗ್ ಮಾಡಿದೀನಿ ಅಲ್ಲ ಅದು ಓವನ್ ಆಗಿ ಮಾಡೋದು ಒಳ್ಳೆ ತಲೆ ಬಿಡಪ್ಪ. ಸೊ ತುಂಬಾ ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ. ಓಕೆ, ಮತ್ತೆ ಈ ಪಲ್ಯನೂ ಓವನ್ ಅಲ್ಲಿ ಮಾಡಿದ? ಇದನ್ನ ಗ್ಯಾಸ್ ಓಕೆ ಸರಿ. ಓಕೆ ಬಾಯ್. ಇಕ್ತಾ ಬಾ, ಇಕ್ತಾ ನಿಮಿಷ ಬರ್ರಿ, ಇಕ್ತಾ ಬರ್ರಿ, ಇಕ್ತಾ ಬಾಯ್ ಮಾಡು, ಮೊಬೈಲ್ ಬಾಯ್ ಬಾಯ್. ನಮಸ್ತೆ ಮೇಡಮ್ ಎಲ್ಲರಿಗೂ, ನಮಸ್ತೆ. ಫ್ಲೈಂಗ್ ಕಿಸ್ ಕೊಡು, ಫ್ಲೈಂಗ್ ಕಿಸ್ ಅಂತ ಕೊಡು. ಇಕ್ತಾ ಕನ್ನಡ ಇಕ್ತಾ ಕನ್ನಡಿ ಎಲ್ಲರಿಗೂ. ಆಯ್ತು. ಥ್ಯಾಂಕ್ ಯು. ಬಾಯ್ ಥ್ಯಾಂಕ್ ಯು ಎಲ್ಲರೂ ವಿಡಿಯೋ ನೋಡೋಕ್ಕೆ.